ಮತ್ತೆ ಮತ್ತೆ ನೀನು ಯಾಕೆ ಇಲ್ಲಿ ಬರಬೇಕು ನಿನಗೆ ಹೊತ್ತು ಗೊತ್ತು ಒಂದು ಇಲ್ವಾ ಎಲ್ಲಿ ಬರಬೇಕು ಏನು ಮಾತಾಡಬೇಕು ಅಂತ ಗೊತ್ತಿಲ್ವಾ ನಿನಗೆ ಇಲ್ಲಿ ಬಂದು ಕೆಲಸ ಹಾಳು ಮಾಡ್ತಿದ್ದೀಯಲ್ಲ ಸರಿ ಬಸ್ ನೆಕ್ಸ್ಟ್ ಸರಿ ದುಡ್ಡು ಬೇಕಂದ ಮತ್ತೆ ಬರ್ತೀನಿ ಈಗ ಕೊಟ್ಟಷ್ಟನ್ನ ಇಟ್ಕೋ ಜಾಗ ಖಾಲಿ ಮಾಡ್ತಿರೋ ಸರಿ ಬಸ್ ಓಡೋ अर्जेंट दुड बेक ओम गणानां त्वा गणपति कुं नवामहे कविं कवीनां उपमश्रवस्तमं ज्येष्ठराजं ब्रह्मणां हिरण्यवर्णां हरिणीं सुवर्णरजत्स्रजां चन्द्रां हिरण्मयीं लक्ष्मीं जातवेदो महावह तां महावह जातवेदो लक्ष्मीं मनपगामिनीं अस्यां हिन्देयं हिन्देयं मांगल्यधारणसुमुहूर्तो स्थितिर्गृह्णन्तु
ಏನಿದು ಪ್ರಶಾಂತ್ ಹುಡುಗಿನ ಮನೆ ತುಂಬಿಸ್ಕೊಳ್ಳೋ ಟೈಮ್ ನಲ್ಲಿ ಜೇಬೆಲ್ಲ ಖಾಲಿ ಇಟ್ಕೊಂಡಿದ್ದೀರಲ್ಲ ಪ್ರೇಮ್ ಏನ ತಮಾಷೆ ಮಾಡ್ತೀಯಾ ಏನು ಅನ್ಕೋತಾರ ಪುರುಷೋತ್ತಮ ಮೇಲೆ ಸಾರಿ ಪುರುಷೋತ್ತಮ ನಮ್ಮ ಪ್ರೇಮ್ ಭಾರಿ ತಮಾಷೆ ಹುಡುಗ ಕಿಟ್ಲ ಮಾಡೋದೇ ಅವನಿಗೆ ಅಭ್ಯಾಸ ಹಾಗೇನಿಲ್ಲ ಬಿಡಿ ನನ್ನ ತಮ್ಮನ ಸ್ವಭಾವ ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಇನ್ನು ಟೈಮ್ ಬೇಕಾಗುತ್ತೆ ಅವನು ನಾನು ಹಾಕಿದ ಅಂಕೆನ ಮೀರೋದೇ ಇಲ್ಲ ಅಲ್ವಾ ಪ್ರಶಾಂತ್ ಸ್ವಾತಿ ಬಲ್ಗಾಲಿಂದ ಸೇರಿ ಹೊಂದ್ಕೊಂಡು ಒಳಗೆ ಬಾಮ್ಮ ಸ್ವಾತಿ ಇವತ್ತಿಂದ ಈ ಮನೆ ಸೊಸೆ ನೀನು ಬಾ ದೇವರ ಮುಂದೆ ತುಪ್ಪ ದೀಪ ಹಚ್ಚುತ್ತೇನೆ ಬನ್ನಿ ಕೂತ್ಕೊಳ್ಳಿ ಅಂತ ಸುಮತಿ ನಮ್ಮಿಬ್ಬರ ಮನೆಯವರಿಗೂ ಹತ್ರ ಆಗಿಬಿಟ್ಟಿದ್ದಾಳೆ ಹೌದು ನನಗಂತ ಅವಳ ಮಗಳೇ ಆಗಿಬಿಟ್ಟಿದ್ದಾಳೆ ಎಲ್ಲಿ ನಿಮ್ಮ ದೊಡ್ಡ ಸೊಸೆ ಕಾಣಿಸ್ತಾ ಇಲ್ಲ ನನ್ನ ಹೆಂಡತಿ ಬಗ್ಗೆ ಕೇಳ್ತಾ ಇದ್ದೀರಾ ಅವಳು ಆರೋಗ್ಯ ಸರಿಯಿಲ್ಲ ಏನಾಯ್ತು ಮಂದಾಕಿನಿಗೆ ಅಂದ್ರೆ ನನ್ನ ಹೆಂಡತಿ ನಿಮಗೆ ಪರಿಚಯನಾ ಇಲ್ಲ ಇಲ್ಲ ಅಂತ ಪರ್ಸನಲ್ ಆಗಿ ಪರಿಚಯ ಏನಿಲ್ಲ ಹೆಸರು ಕೇಳಿದಿನಿ ಅಷ್ಟೇ ಮದುವೆಲಿ ಮೀಟ್ ಮಾಡೋಣ ಅನ್ಕೊಂಡಿದ್ದೆ ಏನಾಯ್ತು ಅವಳಿಗೆ ಅದು ವೆದರ್ ಅಲರ್ಜಿ ಆಗಿತ್ತು ಹಾಗಾಗಿ ತವರು ಮನೆಗೆ ಹೋಗಿದ್ದಾಳೆ ಸಾರಿ ಅದು ಆಫೀಸ್ ಕಾಲ್ ಬಂದಿದೆ हलो ऑडिटर ऑफिस कुत्कोळ्ळि सुमति नानु काफी माड्कोंडु बर्तीनि हेगे अनिस्ता आंटी तुम्बा थैंक्स हेळबेकु निमगे इट्स हेळिद्रु साल्दु ಮತ್ತೆ ಶುರು ಮಾಡ್ಕೊಂಡ್ರಾ ಹಾಗಂತ ಹುಷಾರಿಲ್ಲ ಅಂತ ಸುಳ್ಳು ಹೇಳಬಿಡದಾ ಅವಳು ತೌರ್ ಮನೆಗೆ ಹೋಗಿಲ್ಲ ಅಂತ ಸತ್ಯ ಗೊತ್ತಾದ್ರೆ ಸದ್ಯಕ್ಕೆ ಬಚಾವ್ ಆಗೋದಕ್ಕೆ ಏನೋ ಒಂದು ಸುಳ್ಳು ಹೇಳ್ತೀನಿ ಆಮೇಲೆ ನೋಡ್ಕೊಂಡ್ರ ಆಯ್ತು ಈಗಂತೂ ಅವರಿಗೆ ಅನುಮಾನ ಬಂದಿಲ್ಲ ಮನೆ ನೋಡೋಣ ಅಂತ ಬಂದೆ ನೀವಿಬ್ರು ಇಲ್ಲಿ ನಿಂತ್ಕೊಂಡು ಏನೋ ಮಾತಾಡ್ತಿದ್ರಿ ಏನಾದರೂ ಕೇಳಿಸ್ಕೊಂಡ್ಯಾ ಇಲ್ಲ ಯಾಕೆ ಕೇಳ್ತಾ ಇದ್ದೀರಾ ಅಲ್ಲ ನಾನು ಅಮ್ಮ ಏನೋ ಮಾತಾಡ್ತಿದ್ವಿ ನೀನು ಅದನ್ನ ಕೇಳಿಸ್ಕೊಂಡು ತಪ್ಪಾಗಿ ತಿಳ್ಕೊಬಾರದಲ್ವಾ ಅಷ್ಟೇ ಇಲ್ಲ ಬಾವಾ ಕದ್ ಕೇಳೋ ಅಭ್ಯಾಸ ನನಗಿಲ್ಲ ವೆರಿ ಗುಡ್ ಎಂತ ಒಳ್ಳೆ ಹುಡುಗಿ ನೀನು ಅಮ್ಮ ನೋಡು ಎಂತ ಒಳ್ಳೆ ಸೊಸೆ ಪಡೆದಿದ್ಯಾ ನೀನು ಅಂತ ಮಾಮ ಸ್ವಾತಿ ನಿಮ್ಮ ಮನೆ ಇಲ್ಲ ತೋರಿಸ್ತೀನಿ ಏಯ್ ಅಲ್ಲಿ ಕೂತ್ಕೊಂಡು ಏನು ಕತ್ತೆ ಕಾಯ್ತಿದ್ಯೇನೋ ಸ್ವಾತಿ ಜೊತೆ ಇರೋದಲ್ವಾ ನಾನು ಅಮ್ಮ ಮಾತಾಡ್ತಿದ್ವಿ ಅವಳೇನಾದರೂ ಕೇಳಿಸ್ಕೊಂಡು ತಪ್ಪು ತಿಳ್ಕೊಂಡಿದ್ರಿ ಏನು ಕತೆ ಅಣ್ಣ ಹಾಗನ್ಬಿಟ್ಟು ಯಾವಾಗಲೂ ಅವಳಿಂದನೇ ಇರೋಕ್ಕಾಗುತ್ತ ನಾನು ಒಳ್ಳೆ ಹೆಂಡತಿಯಿಂದ ಬಿದ್ದಿರೋ ಗುಲಾಮನ ಥರ ಆಗಬೇಕು ಕಣೋ ಹೆಂಡತಿ ಹಿಂದೆ ಬಿದ್ದಿರೋ ಗುಲಾಮನೇ ಆಗಬೇಕು ಮೊದಲು ಅವಳ ಪ್ರೀತಿ ಸಂಪಾದಿಸ್ಬೇಕು ಅದಕ್ಕೆ ನೀನು ಅವಳನ್ನ ಎಷ್ಟು ಬೇಕೋ ಅಷ್ಟು ಪ್ರೀತಿಸಬೇಕು ಅವಳು
ನಿನ್ನನ್ನು ಬಿಟ್ಟಿರೋಕಾಗಲ್ಲ ಅನ್ನೋ ಪೊಸಿಷನ್ಗೆ ಕರ್ಕೊಂಡು ಹೋಗಬೇಕು. ನೀನು ಏನು ಹೇಳಿದ್ರೂ ಮಾಡ್ತಾಳೆ ಅನ್ನೋ ಲೆವೆಲ್ಗೆ ಅವಳು ರೀಚ್ ಆದಾಗಲೇ ನಾವು ಅಂದ್ಕೊಂಡಿರೋ ಕೆಲಸ ಸಾಧಿಸೋಕೆ ಸಾಧ್ಯ. ನನ್ನ ಮಗನ ವಿಚಾರಕ್ಕೆ ಮನಸ್ಸಿಗೆ ತುಂಬಾ ನೋವಾಗ್ತಾ ಇದೆ. ನಾನು ಹುಡುಕ್ತಾ ಇದ್ದ ವಿಚಾರ ನಿನಗೆ ಗೊತ್ತಲ್ವಾ? ಗೊತ್ತು. ತುಂಬ ವರ್ಷಗಳ ಹಿಂದೆ ನೀವು ನಿಮ್ಮ ಮಗನ ಮಿಸ್ ಮಾಡ್ಕೊಂಡ್ರೆ ಅನ್ನೋದು ಗೊತ್ತಾಯಿತು. ಸರಿ, ಈಗೇನಾಯಿತು? ಏನೋ ಒಂದು ಸಣ್ಣ ಕ್ಲೂ ಸಿಕ್ಕಿತ್ತು. ನಾನು ಯಾರಿಗೆ ನನ್ನ ಮಗನ ಕೊಟ್ಟಿದ್ನೋ ಆ ವ್ಯಕ್ತಿ ಅಡ್ರೆಸ್ ಸಿಕ್ಕಿತ್ತು, ಹುಡುಕೊಂಡು ಹೋಗಿದ್ದೆ. ಸಿಕ್ಕಿದ್ರ ಅವ್ರು ನಿಮಗೆ? ಇಲ್ಲ, ಸಿಗಲಿಲ್ಲ. ತುಂಬ ಭರವಸೆ ಇಟ್ಕೊಂಡು ಹೋಗಿದ್ದೆ, ಆದರೆ ಸಿಗಲಿಲ್ಲ. ಸರಿ, ಅದಕ್ಕೆ ಯಾಕೆ ಕಳ್ಬೇಕು? ಇವತ್ತಲ್ಲ ನಾಳೆ ಸಿಗ್ತಾರೆ ಬಿಡಿ. ಇಲ್ಲ ಅನಿರುದ್ಧ, ಅವ್ರ ಆ ಮನೇಲಿ ಇಲ್ವೇ ಇಲ್ಲ ಅಂತ ಹೇಳಿದ್ರು. ಯಾಕಂತ? ಮನೆ ಜನಗಳ ಜೊತೆ ಅವ್ರ ಸಂಬಂಧ ಸರಿ ಇಲ್ವಂತೆ. ಅವ್ರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇವ್ರಿಗೆ ಯಾರಿಗೂ ಗೊತ್ತಿಲ್ವಂತೆ. ಅದಕ್ಕೆ ಅವ್ರು ನಿಮಗೆ ಸಿಗಲ್ಲ, ಅವ್ರನ್ನ ಹುಡುಕೊಂಡು ಇಲ್ಲಿಗೆ ಬರಬೇಡಿ ಅಂತ ಹೇಳಿ ಕಳಿಸ್ಬಿಟ್ರು. ಹೌದಾ? ಪಾಪಿ ಸಮುದ್ರಕ್ಕೆ ಹೋದ್ರೆ ಮೊಳಕಾಲುದ್ದ ನೀರು ಅಂತಾರಲ್ಲ, ನನ್ನ ಪರಿಸ್ಥಿತಿ ಹಾಗೆ ಆಗಿದೆ ಅನಿರುದ್ಧ. ಇಷ್ಟು ದಿವಸ ಆ ವ್ಯಕ್ತಿ ವಿಳಾಸ ಸಿಕ್ಕಿದ್ರೆ ಸಾಕು ಅಂತ ಹುಚ್ಚಿ ಥರ ಹುಡುಕಾಡ್ದೆ. ಈಗ ವಿಳಾಸ ಸಿಕ್ಕಿದೆ, ಆದರೆ ಆ ವ್ಯಕ್ತಿನ ಪತ್ತೆ ಮಾಡೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ. ಸಿಕ್ತಾರೆ ಬಿಡಿ, ಸ್ವಲ್ಪ ಪ್ರಯತ್ನ ಪಡಬೇಕು. ಸರಿ, ಇಷ್ಟಕ್ಕೂ ನೀವು ಹುಡುಕ್ತಿದ್ದೀರಲ್ಲ, ಯಾರವರು? ಸತ್ಯದೇವ್ ಅಂತ. ಸತ್ಯದೇವ? ಹೌದಪ್ಪ, ಸತ್ಯದೇವ್ ಅಂತ. ಮೊದಲು ಅವ್ರ ಹೆಸರು ಸತ್ಯಮೂರ್ತಿ ಅಂತಿತ್ತಂತೆ, ಆಮೇಲೆ ಅವರು ಸತ್ಯದೇವ್ ಅಂತ ಚೇಂಜ್ ಮಾಡ್ಕೊಂಡ್ರಂತೆ. ಸರಿ, ಇವ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಇಲ್ಲಿ? ಆ ವ್ಯಕ್ತಿನ ನಾವು ಹುಡ್ಕೊಂಡು ಹೋದಾಗ ಅವ್ರ ಮಗಳು ಅದಿತಿ ಸಿಕ್ಕಿದ್ಲು, ಡಾಕ್ಟರ್ ಅದಿತಿ ಅಂತ, ಅವಳೇ ಕೊಟ್ಟಿದ್ದು. ಡಾಕ್ಟರ್ ಅದಿತಿ. ಯಾಕೆ, ನಿನಗೆ ಡಾಕ್ಟರ್ ಅದಿತಿ ಗೊತ್ತಾ? ಇಲ್ಲ, ಗೊತ್ತಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ. ಡಾಕ್ಟರ್ ಅದಿತಿನ ಅಡ್ರೆಸ್ ಕೊಟ್ಟಿದ್ದು, ಮನೆ ಹುಡ್ಕೊಂಡು ಹೋದೆ, ಆದರೆ ಯಾರೂ ಸರಿಯಾಗಿ ರೆಸ್ಪಾಂಡೇ ಮಾಡಲಿಲ್ಲ. ಅದಕ್ಕೆ ನನ್ನ ಮಗ ನನಗೆ ಸಿಗ್ತಾನೋ ಇಲ್ವೋ ಅಂತ ಮನಸ್ಸಿಗೆ ತುಂಬ ವ್ಯಥೆ ಆಗ್ತಾ ಇದೆ. ಹೇಳೋ ನಿರುದ್ಧ, ನಾನು ಏನು ಮಾಡಲಿ ಈಗ? ಅಂದರೆ ನೀವು
ನಿಮ್ಮ ಮಗುವನ್ನ ಸತ್ಯದೇವ ಅನ್ನೋ ವ್ಯಕ್ತಿ ಕೊಟ್ರ? ಹೌದು, ಅವರಿಗೆ ಕೊಟ್ಟಿದ್ದು. ಅವರು ಯಾಕೆ ನಿಮ್ಮ ಹತ್ರ ಮಗು ತಗೊಂಡ್ರು? ನಾನು ನನ್ನ ಮಗುನ ಬಿಟ್ಬಿಟ್ಟೆ, ಅವರು ಮಗು ತಮಗೆ ಬೇಕು ಅಂತ ಕೇಳಿ ತಗೊಂಡ್ರು. ಆಗ ನನಗೆ ಮಗು ನನ್ನ ಹತ್ರ ಇರೋದು ಬೇಕಾಗಿರಲಿಲ್ಲ, ಪರಿಸ್ಥಿತಿ ಸಂದರ್ಭ ಆಗಿತ್ತು. ಅದಕ್ಕೆ ಹಿಂದೆ ಮುಂದೆ ಏನು ಯೋಚನೆ ಮಾಡಿದೆ, ನನ್ನ ಮಗು ನನ್ನನ್ನು ಕೊಟ್ಬಿಟ್ಟು ಹೊರಟೋದೆ. ಹಾಗಾದರೆ ಈಗ ನಿಮ್ಮ ಮಗು ಸತ್ಯದೇವ ಹತ್ರ ಇದೆಯಾ? ಹೌದು, ಅವ್ರ ಹತ್ರನೇ ಇದೆ. ಈ ಅಮ್ಮ ಯಾಕೆ ಹೊಸ ಕತೆ ಹೇಳ್ತಿದ್ದಾಳೆ? ಅಲ್ಲ, ನಮ್ಮಪ್ಪಂಗೆ ತಂದೆ ಮಕ್ಕಳಿರುವಾಗ ಯಾಕೆ ಬೇರೆಯವ್ರ ಮಗುನ ತಗೋತಾರೆ? ಏನೋ ಮಿಸ್ಟೇಕ್ ಮಾಡ್ಕೊಂಡಿರ್ಬೇಕು. ಹೇಳು ಅನಿರುದ್ಧ, ಸತ್ಯದೇವ್ ಅನ್ನೋ ವ್ಯಕ್ತಿ ನಿನಗೆ ಗೊತ್ತಾ? ಇಲ್ಲ, ನನಗೆ ಗೊತ್ತಿರೋದು ನಮ್ಮ ತಂದೆ ಸತ್ಯದೇವ್ ಮಾತ್ರ, ಬೇರೆ ಸತ್ಯದೇವ್ ಗೊತ್ತಿಲ್ಲ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಲ್ಲ ಅನಿರುದ್ಧ. ಹೇಗಾದರೂ ನನ್ನ ಸತ್ಯದೇವನ ವ್ಯಕ್ತಿನ ಭೇಟಿ ಮಾಡಲೇಬೇಕು, ನನ್ನ ಮಗು ನನ್ನನ್ನು ಪಡ್ಕೊಳ್ಳೇಬೇಕು. ಯೋಚನೆ ಮಾಡಬೇಡಿ ಅಮ್ಮ, ನೋಡಿ ಮತ್ತೆ ಭೇಟಿ ಮಾಡೋ ಪ್ರಯತ್ನ ಮಾಡಿ, ಸಿಗದೇ ಇಲ್ಲೋ ಹೋಗಲ್ಲ, ಖಂಡಿತ ಸಿಗ್ತಾರೆ. ಎಷ್ಟು ವರ್ಷಗಳು ಅದೇ ಭರವಸೆ ಮೇಲೆ ಕಾಯ್ತಾ ಇದ್ದೀನಿ, ನೋಡೋಣ. ಈಗಲೂ ನನ್ನ ಪ್ರಯತ್ನ ನಾನು ಬಿಡಲ್ಲ, ಯಾಕೆಂದರೆ ನನ್ನ ಮಗು ಅಂದರೆ ತಮಾಷೆ ಅಲ್ಲ, ನನ್ನ ಜೀವ, ನನ್ನ ಪ್ರಾಣ ಅದು. ನನ್ನ ಮಗು ನನಗೆ ಬೇಕೇ ಬೇಕು. ಅವ್ರ ಮಗನ ಹುಡುಕ್ತಿರೋ ಭಾವನೆಗಾದ್ರೂ ನಾವು ಬೆಲೆ ಕೊಡ್ಬೇಕಲ್ವ ಮಾವ? ಒಬ್ಬ ತಾಯಿನ ಕತ್ತಲಲ್ಲಿರೋದು ಸರಿಯಲ್ಲ. ಆದ್ರೆ ಈ ತಾಯಿ ಮನಸ್ಸನ್ನ ಅವರು ಕೂಡ ಅರ್ಥ ಮಾಡ್ಕೋಬೇಕಲ್ವ? ನನ್ನ ಮಗುಗೋಸ್ ನಾನು ಪಡ್ತಾ ಇರೋ ಸಂಕಟ, ನನ್ನ ಹಂಬಲ ಇದನ್ನ ಅರ್ಥ ಮಾಡಿಕೊಂಡು ಅವರು ನನಗೆ ನನ್ನ ಮಗುನ ತೋರಿಸ್ಬೋದಲ್ಲ ಸರ್. ಸರ್, ಇಷ್ಟು ವರ್ಷ ನಾನು ಕೂಡ ನನ್ನ ಮಗುನ ಬಿಟ್ಕೊಟ್ಟಿದ್ದೀನಲ್ವಾ ಸರ್,